ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊತೀನಿ. ಸೊ ವೆಲ್ಕಮ್ ಟು ನ್ಯೂ ವಿಡಿಯೋ. ನಾವಿವಾಗ ಮುಕ್ತಿನಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಇರೋದು ಬೆಂಗಳೂರಿಂದ ದೊಡ್ಡಲದ ಮರಕ್ಕೆ ಹೋಗೋ ದಾರಿಯಲ್ಲಿ ರಾಮವಳ್ಳಿ ಅಂತ ಒಂದು ಊರು ಸಿಗುತ್ತೆ. ಆ ಊರ ಹತ್ರ ಈ ದೇವಸ್ಥಾನ ಇದೆ. ಶಿವಾಜಿ ನಗರದಿಂದ ಡೈರೆಕ್ಟ್ ಐತೆ. ಸೊ ನಾವಿವಾಗ ದೇವಸ್ಥಾನದ ಮುಂಭಾಗದಲ್ಲಿ ಇದ್ದೀವಿ. ಸೊ ಇದೆಲ್ಲ ಪಾರ್ಕಿಂಗ್ ಲಾಟು. ಕಾರ್ ಪಾರ್ಕಿಂಗ್ ಮಾಡಿ ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀವಿ. ಇನ್ನು ಈ ದೇವಸ್ಥಾನದ ವಿಶೇಷ ಏನಂದರೆ, ನೀವು ಹೇಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮತ್ತು ದೊಡ್ಡಬಳ್ಳಾಪುರ ಹತ್ರ ಘಾಟಿ ಸುಬ್ರಹ್ಮಣ್ಯದಲ್ಲಿ ಹೇಗೆ ನೀವು ನಾಗ ಪ್ರತಿಷ್ಠಾಪನೆ ಮಾಡ್ತೀರಾ, ಮತ್ತು ನಾಗದೋಷ ಪೂಜೆ ಹೇಗೆ ಮಾಡಿಸ್ತೀರಾ, ಅಷ್ಟೇಶ ಬಲಿ ಪೂಜೆ ಹೇಗೆ ಮಾಡಿಸ್ತೀರಾ, ಮತ್ತು ಅಲ್ಲಿ ಎರಡೂ ದೇವಸ್ಥಾನದಲ್ಲಿ ಯಾವ್ಯಾವ ಪೂಜೆ ಮಾಡ್ತಾರೋ ಪ್ರತಿಯೊಂದು ಪೂಜೆನೂ ಇಲ್ಲೂ ಮಾಡ್ತಾರೆ. ಸೇಮ್ ಎರಡೂ ದೇವಸ್ಥಾನದಲ್ಲಿ ಆದಾಗೆ ಇಲ್ಲೂ ಪೂಜೆ ಆಗುತ್ತೆ. ಈ ದೇವಸ್ಥಾನದಲ್ಲಿ 16 ಅಡಿ ಎತ್ತರದ ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಇವಾಗ ದೇವಸ್ಥಾನದೊಳಗೆ ಹೋಗಿ ದರ್ಶನ ಮಾಡಿಕೊಂಡು ಬರೋಣ, ಬನ್ನಿ. ಸೊ ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಧ್ಯಾನ ಮಂದಿರ ಇದೆ, ಆ ಧ್ಯಾನ ಮಂದಿರ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ನಮ್ಮ ಸಿಕ್ಕಿರೋ ಮಾಹಿತಿ ಪ್ರಕಾರ ಪ್ರತಿ ಮಂಗಳವಾರ ಮತ್ತು ಭಾನುವಾರ ಆರೋಗ್ಯ ಮತ್ತು ಭವಿಷ್ಯದ ಬಗ್ಗೆ ಮಾಹಿತಿನೂ ಕೊಡ್ತಾರಂತೆ. ಇವರೇ ಈ ದೇವಸ್ಥಾನ ಸಂಸ್ಥಾಪಕರು, ಬಾಲಸುಬ್ರಹ್ಮಣ್ಯ ಭಟ್ ಅಂತ.
ಸೊ ನಾವೀಗ ಆದಿಮುಕ್ತನಾಗ ದೇವಸ್ಥಾನ ಹತ್ರ ಇದ್ದೀವಿ. ಇದು ಹಳೆ ದೇವಸ್ಥಾನ. ಸೊ ನೀವು ಯಾವಾಗಲೇ ನೋಡಿ ಇದು ಹೊಸ ದೇವಸ್ಥಾನ, ಅದನ್ನು ಕಟ್ತಿದ್ದಾರೆ. ಸೊ ಮೊದಲು ಇದ್ದಿದ್ದು ಇದೇ ದೇವಸ್ಥಾನ. ಸೊ ನಾವಿವಾಗ ಮುಕ್ತಿನಾಗ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು, ಸೊ ಇಲ್ಲಿಂದ 1 ಕಿಲೋಮೀಟ್ರ್ ದೂರದಲ್ಲಿ ನಾಗದುರ್ಗ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇದೇ ನಾಗದುರ್ಗ ದೇವಸ್ಥಾನ. ಸೊ ಮುಕ್ತಿನಗರ ದೇವಸ್ಥಾನದ ಇಲ್ಲಿ ಕರೆಕ್ಟ್ 1 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇದು ಮಠನೂ ಹೌದು, ಆಶ್ರಮನೂ ಹೌದು, ದೇವಸ್ಥಾನನೂ ಹೌದು. ಸೊ ಇಲ್ಲಿ ಮಧ್ಯಾಹ್ನ ಅನ್ನದಾನನೂ ಐತಂತೆ. ಸೊ ದೇವಸ್ಥಾನ ಒಳಗಡೆ ವಿಡಿಯೋ ಮಾಡಬೇಡಿ ಅಂದರು. ಸೊ ಅದ್ರ ಹಂಗಾಗಿ ನಿಮ್ಗೇನು ಸರಿಯಾಗಿ ತೋರ್ಸಕ್ಕೆ ಆಗಿಲ್ಲ. ಸೊ ಎರಡೂ ದೇವಸ್ಥಾನದಲ್ಲಿ ದರ್ಶನ ಚೆನ್ನಾಗಾಯಿತು. ಈಗ ವಾಪಸ್ ಮನೆಗೆ ಹೊರಟಿದ್ದೀವಿ. ಸೊ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬಂದಾಗ ಒಂದೇ ಜಾಗದಲ್ಲಿ 3 ಜಾಗಗಳನ್ನ ನೀವು ನೋಡ್ಬೋದು. ಒಂದು ಮುಕ್ತಿನಾಗ ದೇವಸ್ಥಾನ, 2ನೇದು ನಾಗದುರ್ಗ ದೇವಸ್ಥಾನ, 3ನೇದು ದೊಡ್ಡಲದ ಮರ. ಸೊ ನಿಮ್ಮ ಫ್ಯಾಮಿಲಿ ಜೊತೆ ಬರೋದಕ್ಕೆ ತುಂಬ ಒಳ್ಳೆಯ ಜಾಗ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಾವು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.